Hello friends, welcome back to my channel. Ivattina video dalli nimge tumma useful aguva ondu secret tip na nim jothe share maadkotini. Video tumma useful agirutte, skip maadade kone tanaka nodi. Neevu nam channel ge subscribe agiladidre ivagle subscribe aagi bell button press maadkondu all anta kodi. Nanalli 10 bellulli eslanu tagondidini, sippe full remove maadkondidini. Next idanna chik chikadagi cut maadkobeku. Iga nodi full piece maadi idkondidini. ಅದಾದ ನಂತರ ಒಂದು ಪಾತ್ರೆಯಲ್ಲಿ ನೀರು ತಗೊಂಡಿದ್ದೀನಿ ಕಟ್ ಮಾಡಿ ಇಟ್ಕೊಂಡಿರುವಂತ ಬೆಳ್ಳುಳ್ಳಿನ ಈ ನೀರಲ್ಲಿ ಹಾಕೋತೀನಿ ಈಗ ಇದನ್ನ ಸ್ಟೌವ್ ಮೇಲೆ ಇಟ್ಟು ಚೆನ್ನಾಗಿ ಬಿಸಿ ಮಾಡಬೇಕು ಓಕೆ ನೋಡಿ ಚೆನ್ನಾಗಿ ಕುದಿತಾ ಇದೆ ಈಗ ಸ್ಟೌವ್ನ ಆಫ್ ಮಾಡ್ಕೋತೀನಿ ನೆಕ್ಸ್ಟ್ ಸ್ಟ್ರೈನರ್ ಯೂಸ್ ಮಾಡಿ ಇದನ್ನ ಫಿಲ್ಟರ್ ಮಾಡಬೇಕಷ್ಟೇ ಫಿಲ್ಟರ್ ಮಾಡಿದ ಈ ನೀರನ್ನು ಒಂದು ಮಗ್ನಲ್ಲಿ ಹಾಕೊಂಡು ಟಾಯ್ಲೆಟ್ ಅಲ್ಲಿ ಹಾಕ್ತಾ ಇದೀನಿ ಇದನ್ನ ಯಾವಾಗ ಮಾಡಬೇಕಂದ್ರೆ ಎಲ್ಲರೂ ಟಾಯ್ಲೆಟ್ ಯೂಸ್ ಮಾಡಿದ ನಂತರ ರಾತ್ರಿ ಮಲಗುವ ಮುಂಚೆ ಇದನ್ನ ಟಾಯ್ಲೆಟ್ ಗೆ ಹಾಕಬೇಕು ಮತ್ತೆ ಬೆಳಿಗ್ಗೆ ಜಸ್ಟ್ ನೀರು ಹಾಕಿ ಬಿಡಬೇಕಷ್ಟೇ ನೀವು ವೆಸ್ಟರ್ನ್ ಟಾಯ್ಲೆಟ್ ಯೂಸ್ ಮಾಡ್ತೀರಾದರೆ ಜಸ್ಟ್ ಫ್ಲಶ್ ಮಾಡಿ ಸಾಕು ಬೇಕಿದ್ರೆ ನೀವು ಲೈಟಾಗಿ ಬ್ರಷ್ ಹಾಕಿ ಕ್ಲೀನ್ ಮಾಡ್ಕೋಬೋದು ಈ ರೀತಿ ಮಾಡೋದ್ರಿಂದ ನಿಮಗೆ ತುಂಬಾ ಉಪಯೋಗ ಇದೆ ಬೆಳ್ಳುಳ್ಳಿನಲ್ಲಿ ಆಲಿಸನ್ ಅನ್ನೋ ಕೆಮಿಕಲ್ ಇದೆ ನಿಮ್ಮ ಟಾಯ್ಲೆಟ್ ತುಂಬ ಗಲೀಜಾಗಿದ್ರೆ ಈ ರೀತಿ ವಾರಕ್ಕೆ 2-3 ಸಲ ಮಾಡಿದರೆ ಸಾಕು ನಿಮ್ಮ ಟಾಯ್ಲೆಟ್ ತಾನಾಗೆ ಕ್ಲೀನ್ ಆಗುತ್ತೆ ಹಾಗೆಯೇ ಇದು ಡಿಸ್ಇನ್ಫೆಕ್ಟೆಂಟ್ ಥರ ಕೆಲಸ ಮಾಡುತ್ತೆ ಅಂದರೆ ಈ ಬ್ಯಾಕ್ಟೀರಿಯಾ ವೈರಸ್ ಫಂಗಸ್ ಇದನ್ನೆಲ್ಲ ದೂರ ಮಾಡುತ್ತೆ ಅಷ್ಟೇ ಅಲ್ಲ ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಟಾಯ್ಲೆಟ್ನಲ್ಲಿ ಬ್ಯಾಡ್ ಸ್ಮೆಲ್ ಕೂಡ ಕಡಿಮೆ ಆಗುತ್ತೆ ಓಕೆ ಫ್ರೆಂಡ್ಸ್ ಈ ಟಿಪ್ಸ್ನ ನೀವು ಕೂಡ ಟ್ರೈ ಮಾಡಿ ಹೇಗಾಯ್ತು ಅಂತ ನನಗೆ ಕಮೆಂಟ್ ಮಾಡಿ ವಿಡಿಯೋ ಇಷ್ಟ ಆದರೆ ಇವಾಗಲೇ ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ ಇನ್ನೊಂದೊಳ್ಳೆ ಟಿಪ್ಸ್ನೊಂದಿಗೆ ನಿಮ್ಮನ್ನು ಮೀಟ್ ಮಾಡ್ತೀನಿ ಅಲ್ಲಿವರೆಗೂ ಬಾಯ್ ಬಾಯ್